ಪಾದಕ್ಕೆ, ದೇವಿ ಪಾದಕ್ಕೆ, ಏಳುಮಲೆ ತಾಯಿಂದ್ರ ಪಾದಕ್ಕೆ, 9 ನವಗ್ರಹಗಳ ಪಾದಕ್ಕೆ ಗೋವಿಂದ, ಅಷ್ಟ ದಿಕ್ಪಾಲಕರ ಪಾದಕ್ಕೆ ಗೋವಿಂದ, ಹರ ನಮ ಪಾರ್ವತಿ ಪದೇ. ಗೌರಿ ಸುತನೇ ಷಣ್ಮುಗ ಸೋದರನೇ, ರಜತಗಿರಿ ಒಡೆಯ ಕುಮಾರನೇ, ರಜತಗಿರಿ ಒಡೆಯ ಕುಮಾರನೇ, ವಿಜಯ ವಿನಾಯಕನೇ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ಹರಿಯರ ಬ್ರಹ್ಮರೋ ಅನವದ ಭಜಿಸುವ, ಹರಿಯರ ಬ್ರಹ್ಮರೋ ಅನವದ ಭಜಿಸುವ, ಮೂಜಗದೊಡೆಯ ಗಣೇಶನೇ, ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದದೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆ ಎಲ್ಲ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದದೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆ ಎಲ್ಲ. ನೀನು ಅರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ, ನೀನು ಅರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ವಿಜಯ ವಿನಾಯಕನೇ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಪ್ರೇಮದಿಂದ ನೆನೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ, ಪ್ರೇಮದಿಂದ ನೆನೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ಹರಿಯರ ಬ್ರಹ್ಮರೋ ಅನವದ ಭಜಿಸುವ, ಹರಿಯರ ಬ್ರಹ್ಮರೋ ಅನವದ ಭಜಿಸುವ, ಮೂಜಗದೊಡೆಯ ಗಣೇಶನೇ, ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ಕನ್ನಡದ ಕಲಾಭಿಮಾನಿಗಳಿಗೆ ಸ್ವಾಗತ ಸುಸ್ವಾಗತ. ಈ ದಿವಸ ಶುಭ ದಿನವಾದುದರಿಂದ ನಮ್ಮ ಈ ಕೆ ಸಾಲುಂಡಿ ಗ್ರಾಮದಲ್ಲಿ
ಶ್ರೀ ಶ್ರೀ ಸಿದ್ದಪ್ಪಾಜಿ ಕೃಪಪೋಷಿತ ನಾಟಕ ಮಂಡಳಿ ನಾವುಗಳು ದಕ್ಷ ಯಜ್ಞ ಅಥವಾ ಭೃಗು ಮುನಿಯ ಗರ್ವಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಆದುದರಿಂದ ನಮ್ಮ ಪಾತ್ರಧಾರಿಗಳಿಂದ ಯಾವುದೇ ಲೋಪದೋಷಗಳು ಕಂಡು ಬಂದಲ್ಲಿ, ಅಂದರೆ ಹಾಡುಗಳಾಗಲಿ ಪದಗಳಾಗಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಅದನ್ನು ಕ್ಷಮಿಸಿ. ಅಂದರೆ ಹಂಸ ಪಕ್ಷಿಗೆ ಹಾಲನ್ನು ಮತ್ತು ನೀರನ್ನು ಬೆರೆಸಿಕೊಟ್ಟರೆ ಅದು ಸಾರವಾದ ಹಾಲನ್ನು ಕುಡಿದು ನಿಸ್ಸಾರವಾದ ನೀರನ್ನು ಬೇರ್ಪಡಿಸಿದ ಹಾಗೆ ನಮ್ಮ ತಪ್ಪುಗಳನ್ನು ಕ್ಷಮಿಸಿ ನಮ್ಮನ್ನು, ನಮ್ಮ ಕಲಾ ತಂಡದವರನ್ನು ಪ್ರೋತ್ಸಾಹಿಸಬೇಕೆಂದು ಬೇಡಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ದೇವ
ಪೂರ್ಣ ಭಾಗ. ಬೇಗ ಬಾ. ಪ್ರಿಯೆ, ನನ್ನನ್ನು ಇಷ್ಟೊಂದು ಆತರಿಂದ ಕರೆಸಿದ ಕಾರಣವಿದೆ. ಪ್ರಿಯೆ, ಇಲ್ಲಿ ನೆರೆದಿರುವ ಸಭಿಕರ ಮನಸ್ಸನ್ನು ಸಂತೋಷ ಪಡಿಸುವ ಗಾನಟನ್ನು ಹಾಡೊಳಗು ದೇವಿ. ಯಾವ ಗಾನವನ್ನು ಕುರಿತು? ವಸಂತ ಗೀತೆಯನ್ನು ಹಾಡೊಳಗು ದೇವಿ. ಹಾಗೆ ಆಗಲಿ ಸ್ವಾಮಿ. ಗಾನವನ್ನು ಪಾಡಾಯಿತು. ಮತ್ತೇನಪ್ಪನೇ? ಬಳಿ ಬಾರಲೆ ಪ್ರಿಯ ರಮಣಿ, ನೀ ಸೇರೆ ಹೃದಯವನೇ. ಪ್ರಿಯ
ಬಳ್ಳಿ ಬಾರಲೆ ಪ್ರಿಯ ರಮಣಿ ನೀ ಸೇರೆ ಹೃದಯವನೇ ನೀ ಸೇರೆ ಹೃದಯವನೇ ಮಾತಲ್ಲಿ ಜೇನನ್ನು ಅರಸಿ ಪ್ರೀತಿಯಲ್ಲಿ ಸುಮಗಳ ತಂದೆ ಮಾತಲ್ಲಿ ಜೇನನ್ನು ತಂದೆ ಪ್ರೀತಿಯಲ್ಲಿ ಸುಮಗಳ ತಂದೆ ತಾಮಸ ವೇದಕ್ಕೆ ಅರಗಿಣಿಯೇ ತಾಮಸ ವೇದಕ್ಕೆ ಅರಗಿಣಿಯೇ ಮನವನ್ನು ನೀ ಸೇರೆ ಮನವನ್ನು ನೀ ಸೇರೆ ಬಳಿ ಬಾರಲ ಪ್ರಿಯ ರಮಣಿ ನೀ ಸೇರೆ ಹೃದಯವನ್ನು ನೀ ಪ್ರಿಯ ರಮಣಿ ನೀ ಸೇರೆ ಹೃದಯವನ್ನು ನೀ ಸೇರೆ ಹೃದಯವನ್ನು ನೀ ಸೇರೆ ಹೃದಯವನ್ನು ಸಮರಸದ ವೈಭೋಗ ಸಮರಸದ ವೈಭೋಗ ಮನದ ಸಂಧ್ಯಾರಾಗ ಸಮರಸದ ನೀರಿನ ಬಾಲಿನ ಬೆಳ್ಳಿಗೆ ನದಿಯ ನಾಮದ ಕರೆಯುವುದೇ. ನೀರಿನ ಬಾಲಿನ ಬೆಳ್ಳಿಗೆ ನದಿಯ ನಾಮದ ಕರೆಯುವುದೇ. ಪ್ರೇಮದ ವರವಿದು ಪ್ರೇಮದ ಒಲವೇ ಒಲವೇ ಸುಖದ ಒಲವೇ ಸುಖದ ಸಮರಸದ ವೈಭೋಗ ಸಮರಸದ ವೈಭೋಗ ಮನದ ಸಂಹಾರಾಗ ಸಮರಸದ ಜಯ ಜಯ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ನಮೋ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ
ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡುವ ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿ ತನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ನಲವೇರಿ ಬಾ ನಲಿದಾಡು ಬಾ ಇನ್ನಿಲ್ಲಿ ಮನದೋಳ್ ಮಣಿಯುತ ಧ್ಯಾನಿಸಿ ಜನಗಾಗಿ ಕುಳಿತೆ ಕಳೆಯುತ್ತೆ ಭುವನವ ಘಲು ಘಲು ಎನ್ನುತ್ತ ಕಳೆಯುತ್ತೆ ಭುವನವ ಘಲು ಘಲು ಎನ್ನುತ್ತ ಘಲು ಘಲು ಎನ್ನುತ್ತ
ಘಲು ಎನ್ನುತ್ತ ಕಳೆಯುತ್ತೆ ಭುವನವ ಘಲು ಘಲು ಎನ್ನುತ್ತ ಕಳೆಯುತ್ತೆ ಭುವನವ ಘಲು ಘಲು ಎನ್ನುತ್ತ ನಲವೇರಿ ಬಾ ಅಲಿದಾಡು ಬಾ ಇನಿಯನ ಮನದಲ್ಲಿ ಘಲು ಘಲು ಎನ್ನುತ್ತ ಇನಿಯನ ಮನದಲ್ಲಿ ಘಲು ಘಲು ಎನ್ನುತ್ತ ನಲವೇರಿ ಬಾ. ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಈ ಸುಂದರವಾದ ರೂಪವನ್ನು ಕಂಡು ನಿನ್ನೊಡನೆ ನೆರೆಯಬೇಕೆಂದು ಮನಮಾಡಿ ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರುಳೆ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೆನ್ನ ಬಾತರುಣಿ ಮರಳಿ ಮರುಗಿ ಮರಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರನೆ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ. ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತೆ ರಾಜರಾಜೇಶ್ವರಿ. ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತೆ ರಾಜರಾಜೇಶ್ವರಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ. ಬಯಲ ಜ್ಯೋತಿ ನಯನ ಕಾಂತಿ ದಾರಿಣಿ. ಆಕಾರದಾಕಾರ ಓಂಕಾರಿಣಿ
ನೀ ನೋಡು ದೇವಿ, ಶಿವಸತಿಯರ ಸಲ್ಲಾಪ ಸರಸದಲ್ಲಿ ಬಯಲೊಂದು ಬ್ರಹ್ಮಾಂಡ ಭುವಿಯಾಗಿ ಪರಿಣಮಿಸಿತಲ್ಲವೇ? ಪರಿಣಮಿಸಿತು. ಆದರೆ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರು ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗಿರುವರು. ಅವರೆಲ್ಲಿ ಕಂಗಾಣವಿರ್ಪರಿ ಬ್ರಹ್ಮಾಂಡದಲ್ಲಿ? ಅತ್ತ ನೋಡು ಆದಿಶಕ್ತಿ, ತನ್ನ ಸತ್ವ ರಾಜಸ ತಮೋಗುಣಗಳ ಆಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮರುಗಳು. ನೋಡಿದೆನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳುವಿಯಾ ಸ್ವಾಮಿ? ಹೇಳುವೆನು ದೇವಿ. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವನದಲ್ಲಿ ನೀಲ ಹಸಿರ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಹತ್ರಿ, ನಾರದ, ವಶಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರ ದೇವ? ಅವರು ನನ್ನ ಪವಿತ್ರ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗೇಯ, ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ ಪಟ್ಟಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರಿಲ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳಾರ್? ಆ ದೇವರುಗಳೇ ಅಂಗೀರಸ, ಕಶ್ಯಪರೆಂಬ ಸೃಷ್ಟಿಕರ್ತರ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣಿತಾಂಬರವನ್ನು ಧರಿಸಿ ದುಗ್ಧಾಂಬುದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಆ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಆ ದಾವಶಕ್ತಿ ನಿರ್ಮಿಸಿರುವಿರಿ. ಅವರು ನಿನ್ನ ಮುಂದಿನ ಛಾಯಾಶಕ್ತಿಗಳು. ಬೆಳೆವೆಣ್ಣೆಂ ಪಡೆನಿಂ ಚೆಲುಪೆಣ್ಣೆಂ ಹಿಡಿ ಮುಡಿದ ಚೆಲುಕೇಶ ಮಿಡಿತಾಂಗೆ ಮುದ್ರಿಕೆಯ ನಡುಬಳಕೆಯ ಮಂದಾರವಲ್ಲಿಯಂ ಸೊಬಗೆತ್ತ ಪೆಣ್ಣೆಂ ಪಡೆನಿಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾ ಶಿವನೆಸರಿಗಿಂದು ಚೆಂದಿಲ್ಲ ಪರಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡೆ ಅಂದ ಅಂದಗ ಕಳೆಪುಟ್ಟಿಗಂ. ಶಿವಕಲೆಗಿಂದು ಶಿರಬಾಗುವಿದು ಶಶಿರೇಖೆ ಮೂಡುವೆಳು ಮೃಡ ನೋಡು ನಿನ್ನ ಮಡದಿಯ ಮಾಯಾ ಮಾಯಾ. ನಮಸ್ಕರಿಸುವೆನು. ಆಶೀರ್ವದಿಸುವೆನು ಮಾಯಾ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸುವ ಸಲುವಾಗಿ ಮೀಸಲಾಗಿರುವೆ. ಈಗ ನನ್ನ ಮಾನಸ ಪುತ್ರನಾದ ದಕ್ಷನು ಜಗತ್ ಪ್ರಸಿದ್ಧಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನೀಗಲೇ ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅನಂತರ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಶಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪಣೆಯಂತೆ ಆಗಲಿ. ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದರೆ ಪರಮಾತ್ಮ, ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಆ ಭುವನ ಭವನದಲ್ಲಿ ನಲಿದಾಡು. ಆಡುವೆನು ಸ್ವಾಮಿ, ಶಿವನನ್ನು ಕೂಡಿ ನಲಿದಾಡುವೆನು. ಹಾ ಆಹಾ ಆಹಾ
ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮಗಲ್ಲವೇ. ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮಗಲ್ಲವೇ. ಸಂಭ್ರಮ ಮನದಲ್ಲಿ ದೇವಿ ದೇವಿ ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ ರಾಗವ ಪಾಡಿ ನಾಟ್ಯವ ಮಾಡಿ ಚೆಲುವೆ ನಿನಗೆ ವರವ ನೀಡುವೆ. ರಾಗವ ಪಾಡಿ ನಾಟ್ಯವ ಮಾಡಿ ಚೆಲುವೆ ನಿನಗೆ ವರವ ನೀಡುವೆ. ಹೃದಯವು ಸ್ವರ ಹಾಡಿದೆ ಆಹಾ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಹೃದಯವು ಸ್ವರ ಹಾಡಿದೆ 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 ಹಾಡಿದೆ. ಹಾಡಿದೆ ಹಾಡಿದೆ. ಸ್ವಾಮಿ ಸುಖದ ಸ್ವಪ್ನಗಾನ ವಿದೆಯ ಆಸನ ಒಲವಾ ಪೀನಾ ನೀಮಿಡಿ ನಾನುಡಿ ಅದುವೇ ಜೀವನ. ಅದುವೇ ಜೀವನ.
ಸುಖದಾ ಸುಖನಗಾನ ಗಂಗಾಧರ ಗಜ ಚರ್ಮಾಂಬರ ಪಶುಪತಿ ಪರ ಕೈಲಾಸವಾಸ ಈಸಾ ನಾಗಭೂಷಣ ನಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ ಶಂಕರ ಶಂಕರ ಹೇ ದಯಾಮಯನಾದ ಶಂಕರ ಸೋಲಪಾಣಿಯೇ ಲೋಲ ಪಾಲಿಸೋ ಸೋಲಪಾಣಿಯೇ ಲೋಲ ಪಾಲಿಸೋ ಪಾಲಲೋಚನೆ ಶಶಿ ಕಿರಣಧರ ಪಾಲಲೋಚನೆ ಶಶಿ ಕಿರಣಧರ ನಾಗಭೂಷಣ ನಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ ಶಂಕರ ಶಂಕರ ನಾದ ಬಿಂದುಗಳಾದಿರೂಪನೆ ನಾದ ಬಿಂದುಗಳಾದಿರೂಪನೆ ವೇದ ವೇದ ಗಮನ ಮಿತ ಪದ ವೇದ ವೇದ ಗಮನ ಮಿತ ಪದ ನಾಗಭೂಷಣ ನಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ ಶಂಕರ ಶಂಕರ ಓಂ ನಮಃ ಶಿವಾಯ
ಓಂ ನಮ ನೀಲಕಂಠಾಯ ಮಹೇಶ್ವರಾಯ ನಮಃ. ಓಂ ಲಿಂಗರೂಪಾಯ ಜಂಗುಮಾದಿ ಜಗದ್ಗುರುವೇ ಜಗದ್ಗುರುವೇ ಜಗದ್ಗುರುವೇ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮನಸೋತೇನೋ ನನ್ನ ನಿನಗೆ ಬಿಡುಮೋ ನಾ ಧ್ಯಾನ ಮಗೆಸಿರುವೆ, ಬಿಡುಮೋ ನಾ ಧ್ಯಾನ ಮಗೆಸಿರುವೆ. ಮನಸೋತೇನೋ ಯಾರೋ ಮೊಡಿಯದ ಬಿಡಿಗೂ ಇದು ನಿನಗಾಗಿ ಕಾದಿನ ಚೆಲುವು. ಯಾರೋ ಮೊಡಿಯದ ಬಿಡಿಗೂ ಇದು ನಿನಗಾಗಿ ಕಾದಿನ ಚೆಲುವು. ಪಿಲುಮಾನವು ಏತಕ್ಕೆ ಮಾಪಡಿಗೆ ಹೊಸಲೋಕವ ತೋರುವೆ ನಾನಿನಗೆ. ಪ್ರಿಯ ನಾನಿನಗೆ ಮನಸೋತೇನೋ ಎಲ್ಲ ನಿನಗೆ ಬಿಡುಮೋ ನಾ ಧ್ಯಾನ ಮಗೆಸಿರುವೆ, ಬಿಡುಮೋ ನಾ ಧ್ಯಾನ ಮಗೆಸಿರುವೆ. ಮನಸೋತೇನೋ ಮೋಹ ಮನದಿನಿಯನ ದಾಹ ಇದು ನಿನಗಾಗಿ ಕಾದಿಕ ಚೆಲುವು. ಮೋಹ ಮನದಿನಿಯನ ದಾಹ ಇದು ನಿನಗಾಗಿ ಕಾದಿಕ ಚೆಲುವು. ಪಿಲುಮಾನವು ಏತಕ್ಕೆ ಬಾಬಳಿಗೆ ಹೊಸಲೋಕವ ತೋರುವೆ ನಾನಿನಗೆ, ನಾನಿನಗೆ. ಮನಸೋತೇನೋ ನನ್ನ ನಿನಗೆ ಬಿಡುಮೋ ನಾ ಧ್ಯಾನ ಮಗೆಸಿರುವೆ, ಬಿಡುಮೋ ನಾ ಧ್ಯಾನ ಮಗೆಸಿರುವೆ. ಮನಸೋತೇನೋ ಹೇ ದಯಾಮಯನಾದ ಶಂಕರ, ಗಾಳಿ ಮಳೆ ಬಿಸಿಲುಗಳ ತಾಪವನ್ನು ಸೈರೈಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದನು ದೇವ. ನಿರಂಜನ ಮೂರ್ತಿ, ದಯಮಾಡಿ ಒಂದು ಕಾಮಾರ್ಥದ ಫಲವನ್ನು ಕರುಣಿಸು.
ಅಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮ ಪತ್ನಿಯಾದ ವೇದಾವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯ್ ಬಿಟ್ಟು ಕುಳಿತಿರುವಳು ದೇವ. ಬಾ ಎನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ. ಬಂದರೆ ಬಹುಭಾಗ್ಯದ ಸಿರಿಯನ್ನು ಬಯಸಲಾರೆನು. ಬಂದೆನ್ನ ಮನದಾಸೆಯನ್ನು ಕರುಣಿಸಬೇಕೆಂದು ಬೇಡುವೆನು ಪರಮಾತ್ಮ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ, ಬಂದಯ ಎನ್ನ ದೇವ, ಬಂದಯ ಭೂತೇಶ್ವರ, ಬಂದಯ ಜಗದೀಶ್ವರ. ಇದೋ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುವೆನು ದೇವ. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದೇವ, ನನಗೊಂದು ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡುವೆನು ಪರಮಾತ್ಮ. ದಕ್ಷ ಬ್ರಹ್ಮ, ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಭಾಗ್ಯ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ, ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವಾ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದನು ಮಹೇಶ್ವರ ಮಕ್ಕಳಿಗಾಗಿ ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ಹರಿಯದ ವಿಷಯವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿಜ ಭಕ್ತನಾದ ನನ್ನನ್ನು ನಿರಾಕರಿಸದೆ ದಯಮಾಡಿ ಒಂದು ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡುವನು ಪರಮಾತ್ಮ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನ ಭಾಗ್ಯವನ್ನು ಬಯಸವೇ ದಕ್ಷ ಬ್ರಹ್ಮ? ದೇವ, ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತಲೂ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಕೋಟಿ ಯಜ್ಞ ಫಲಗಳು ದೊರೆಯುವರು. ಅವರು ಸುಪುತ್ರಿಯರಾದರೆ ಈಗ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಯರಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವವರು. ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಯರಲ್ಲಿ ಗಂಡು ಮಕ್ಕಳಿಗಿಂತಲೂ ಅಪಾರವಾದದ್ದು. ಆದ್ದರಿಂದ ಆದಿಶಕ್ತಿ ಕಳೆಗಳುಳ್ಳ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ತನ್ನಲ್ಲಿ ಬೇಡುವೆನು ದೇವ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅಗೋ, ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ನಿನ್ನ ಪುತ್ರಿಯರನ್ನು ಕಲ್ಯಾಣ ಮಂಟಪಕ್ಕೆ ಕರೆದುಕೊಂಡು ಹೋಗಿ ಕಲ್ಯಾಣವನ್ನು ಮಾಡು. ನಿನ್ನ ಧರ್ಮಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾಳು. ಧನ್ಯೋಷ್ಮಿ, ಧನ್ಯೋಷ್ಮಿ ಪರಮಾತ್ಮ, ಧನ್ಯೋಷ್ಮಿ. ಶಿವೋಹಂ.